ಶಿಡ್ಲಘಟ್ಟ ತಾಲೂಕಿನ ತಮ್ಮನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ಗೋದಾವಿನಲ್ಲಿ ಇಟ್ಟಿದ್ದ ಎರಡು ಕೊಳವೆ ಬಾವಿಯ ಮೋಟರ್ಗಳು 70 ಮೀಟರ್ ಕೇಬಲ್ ಅನ್ನ ಭಾನುವಾರ ರಾತ್ರಿ ಕಳ್ಳತನ ಮಾಡಲಾಗಿದೆ. ಗ್ರಾಮ ಪಂಚಾಯತಿಯ ಕಚೇರಿ ಬೀಗ ಮುರಿದು ಅಲ್ಲಿದ್ದ ಎರಡು UPS ಬ್ಯಾಟರಿಗಳು ಹಾಗೂ ಹಳೆ ರಸೀದಿ ಪುಸ್ತಕಗಳನ್ನು ಸಹ ಕಳ್ಳರು ಲಪಟಾಯಿಸಿದ್ದಾರೆ. ಸುಮಾರು 1.25 ಲಕ್ಷ ರೂಗಳಷ್ಟು ಕಳ್ಳತನ ಕೇಳಿಬಂದಿದೆ. ಈ ಬಗ್ಗೆ ನಮ್ಮ PDO ರಾಮಕೃಷ್ಣಪ್ಪ ಪೊಲೀಸರಿಗೆ ದೂರು ನೀಡಿದ್ದು, ಪೊಲೀಸರು ಸ್ಥಳ ಪರಿಶೀಲಿಸಿದ್ದಾರೆ. ಯಾರೋ ಎಲ್ಲವನ್ನ ಗಮನಿಸಿದ್ದವರೇ ಸಂಚು ಮಾಡಿ ಕಳ್ಳತನ ಮಾಡಿರಬೇಕು. ಬೆಳಗ್ಗೆ ಎಂದಿನಂತೆ ಜವಾನ ಶಿವರಾಜ್ ಬಂದು ನೋಡಿದಾಗ ನಮಗೆ ವಿಷಯ ತಿಳಿಯಿತು ಎಂದು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ನಾನು ಎಂ ಸುರೇಂದ್ರ ಅಂತ. ನಾವು 1 ವರ್ಷದ ಹಿಂದೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಸುಮಾರು 1 ಲಕ್ಷ ರೂಪಾಯಿ ವೆಚ್ಚದಲ್ಲಿ, ಅಂದಾಜು ವೆಚ್ಚದಲ್ಲಿ ಒಂದು ಗೋದಾಮು ನಿರ್ಮಾಣ ಮಾಡಿದ್ರು. ಇದಕ್ಕೆ ಮುಂಚೆ ಎಲ್ಲಿನ ಪೌಡ್ರು ಎಲ್ಲಿನ ಪೈಪ್ಗಳಲ್ಲೇ ಬಿಟ್ಬಿಡ್ತಾ ಇದ್ರು, ಒಂದೊಂದು ಟೈಮ್ ಎಫೆಸ್ ಆಗ್ತಾ ಇತ್ತು. ಇದನ್ನು ಮನ್ಕೊಂಡು ನಮ್ಮ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಒಂದು ಗೋದಾಮು ನಿರ್ಮಾಣ ಮಾಡಬೇಕು. ನಾವು ಯಾವುದು ಅವಶ್ಯಕತೆ ಇರೋಲ್ಲ, ಆ ವಸ್ತುಗಳನ್ನು ನಮ್ಮ ಗೋದಾಮು ಕೊಡಬೇಕಂತ ಒಂದು ಉದ್ದೇಶದಿಂದ ಈ ಒಂದು ಗೋದಾಮನ್ನು ನಿರ್ಮಾಣ ಮಾಡಿದ್ವಿ. ಹಾಗೆಯೇ ಎಲ್ಲ ಕಡೆಯೂ ಅವಶ್ಯಕತೆ ಇಲ್ಲದೆ ಇರುವಂಥ ವಸ್ತುಗಳು ಉಪಯೋಗಿಸೋದು, ಅವಶ್ಯಕತೆ ಯಾವುದಿರೋ ತಂದು ಕೂಡ ನಲಾಗ್ತಾಯಿದ್ರು. ಇದನ್ನು ತಂದಾಗ್ತಾಯಿದ್ರು, ತೊಗೊಂಡೋಗ್ತಾಯಿದ್ರು. ಇದನ್ನು ಯಾರೋ ಗಿಡಿಗಡ್ಡಿಗಳು ಸಂಚಾಕಿ ಮಾಡಿರ್ತಕ್ಕಂಥ ಒಂದು ಕೆಲಸ. ಈ ಹಿಂದೆ ನಮ್ಮ ಕೆರೆಯಲ್ಲಿ ಕೂಡ ಒಂದು 15 ಲಂತು ಎಫೆಸ್ ಆಗಿದೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ. ಮೋಟ್ರ್ ಎತ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲೇ ಬಿಟ್ಟು ಬಂದಿರ್ತಾರಲ್ಲ, ಆದರೂ ಕೂಡ ಅಲ್ಲಿ ಒಂದು 15 ಲಂತು ಹೋಗಿತ್ತು. ಇದೇ ಫಸ್ಟ್ ಟೈಮ್ ಈಗ ಆಗಿರ್ತಕ್ಕಂಥದ್ದು. ಈ ಕೆಳಗಡೆ ಬಿಲ್ಡಿಂಗಲ್ಲಿ ಬ್ಯಾಟ್ರಿ ಕೂಡ ಹೋಗಿದೆ. ಇಲ್ಲಿ ಒಂದು 3 ಪಂಪು ಕೇಬಲ್ಲು ರಾತ್ರಿ ಹೊತ್ತಲ್ಲಿ ಕಳವು ಮಾಡ್ಕೊಂಡು ಹೋಗಿದ್ದಾರೆ. ಮೋಟ್ರ್ ಎಷ್ಟು? 3 ಮೋಟ್ರು. ಮೋಟ್ರು ಇಲ್ಲ, ಸಿ ಸಿ ಕ್ಯಾಮ್ರಾ ಅಳವಡಿಸಿಲ್ಲ. ಅವ್ರಿಗೆ ಆಗಿರಲಿಲ್ಲ ನನಗೆ, ಅದಕ್ಕೋಸ್ಕರ ಅಳವಡಿಸಿಲ್ಲ. ಈಗ ನಾವು